40% ಮತಗಟ್ಟೆ ಅಧಿಕಾರಿಗಳು ಮತ್ತು ಸಹಾಯಕ ಮತಗಟ್ಟೆ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಚುನಾವಣಾ ಕರ್ತವ್ಯದಿಂದ ವಿಮುಖರಾಗಲು ತಮ್ಮ ಬಣದ ನಾಯಕರು ಮತ್ತು ರಾಜಕೀಯ ಮುಖಂಡರುಗಳಿಂದ ತೀವ್ರ ಒತ್ತಡ ತಂದ ಬೆಳವಣಿಗೆ ನಾಗಮಂಗಲದಲ್ಲಿ ನಡೆದಿದೆ. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಮಸ್ಟರಿಂಗ್ ಕೇಂದ್ರದಲ್ಲಿ ಚುನಾವಣಾ ಕರ್ತವ್ಯದಿಂದ ಕೈಬಿಡುವಂತೆ ತಹಶೀಲ್ದಾರ್ ಕುಂಜಿ ಅಹಮದ್ ಅವರ ಮೇಲೆ ಭಾರಿ ಒತ್ತಡ ತಂದಿದ್ದಾರೆ. ನಾಗಮಂಗಲ ತಾಲೂಕು ಶಿಕ್ಷಕರ ಎರಡು ಗುಂಪುಗಳು ತಮ್ಮ ಸಂಘದ ನಾಯಕರುಗಳಿಂದ ಒತ್ತಡ ಹಾಕಿಸಿ ರಾಜಕೀಯ ಪ್ರಭಾವ ಬಳಸಿ ಕರ್ತವ್ಯಕ್ಕೆ ಹಾಜರಾಗಲು ಹಿಂದೇಟು ಹಾಕುತ್ತಿರುವುದು ಚುನಾವಣಾ ವ್ಯವಸ್ಥೆ ಅಧ್ವಾನಕ್ಕೆ ಕಾರಣ ಎನ್ನಲಾಗ್ತಿದೆ. ಮಸ್ಟರಿಂಗ್ ಕೇಂದ್ರದ ಅಧಿಕಾರಿಗಳು ಬೆಳಿಗ್ಗೆಯಿಂದಲೂ ಮೈಕ್ ಹಿಡಿದು ಹಾಜರಾತಿ ಕೇಂದ್ರಕ್ಕೆ ಆಗಮಿಸಲು ಪದೇ ಪದೇ ಮನವಿ ಮಾಡಿ ಮಾಡಿ ಸುಸ್ತಾಗಿದ್ದಾರೆ. ಕೆಲ ಶಿಕ್ಷಕರು ಮತ್ತು ಸಿಬ್ಬಂದಿಗಳು ಚುನಾವಣಾ ಅಧಿಕಾರಿಗಳ ಮನವಿಗೂ ಕ್ಯಾರೇ ಎನ್ನದೆ ಮಸ್ಟರಿಂಗ್ ಹಾಜರಾತಿ ಕೊಠಡಿಗೆ ಮಧ್ಯಾಹ್ನ 1 ಗಂಟೆಯಾದರೂ ತೆರಳಲು ನಕರ ಮಾಡಿದ್ದಾರೆ. ಈ ಬೆಳವಣಿಗೆಯಿಂದ ಬೇಸತ್ತ ತಹಶೀಲ್ದಾರ್ ಕುಂಜಿ ಅಹಮದ್ ಚುನಾವಣಾ ಕರ್ತವ್ಯಕ್ಕೆ ಗೈರಾದವರ ವಿರುದ್ಧ ಮೇಲಧಿಕಾರಿಗಳಿಗೆ ವರದಿ ನೀಡಲಾಗುವುದು ಹಾಗೂ ರಾಜಕೀಯವಾಗಿ ಒತ್ತಡ ತರುತ್ತಿರುವವರ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ ಬೆಳವಣಿಗೆಯೂ ಸಹ ನಡೆಯಿತು. ತಹಶೀಲ್ದಾರ್ ಸೂಚನೆಗೂ ಕ್ಯಾರೆ ಎನ್ನದೆ ನೇಮಕಗೊಂಡಿದ್ದ ಸಾಕಷ್ಟು ಪಿಆರ್ಒ ಮತ್ತು ಎಪಿಆರ್ಒಗಳು ಆರೋಗ್ಯ ಸಮಸ್ಯೆ ಮುಂದು ಮಾಡಿ ಕೊನೆಗೂ ಕರ್ತವ್ಯಕ್ಕೆ ಹಾಜರಾಗದ ಕಾರಣ ಮೀಸಲು ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಳ್ಳಬೇಕಾದ ಅನಿವಾರ್ಯಕ್ಕೆ ತಾಲೂಕು ಆಡಳಿತ ತಲೆಬಾಗಬೇಕಾಯಿತು. ಇದೇ ವೇಳೆ ಚುನಾವಣಾ ಸಿಬ್ಬಂದಿಯು ಕೋವಿಡ್ ಪರೀಕ್ಷೆಯಲ್ಲಿ 18 ಮಂದಿಗೆ ಕೊರೋನಾ ಪಾಸಿಟಿವ್ ದೃಢವಾಗಿದ್ದು ಕರ್ತವ್ಯಕ್ಕೆ ತೆರಳಲು ಸರತಿ ಸಾಲಿನಲ್ಲಿ ನಿಂತಿದ್ದ ಬಿಸಿಎಂ ಇಲಾಖೆ ಎಸ್ಡಿಎ ನೌಕರ ಶಿವಲಿಂಗಯ್ಯ ಪ್ರಜ್ಞೆ ತಪ್ಪಿ ಬಿದ್ದಿದ್ದು ತಕ್ಷಣವೇ ಆರೋಗ್ಯ ಸಿಬ್ಬಂದಿಗಳು ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ನೀಡಿದ ಘಟನೆಯೂ ಸಹ ನಡೆಯಿತು. ಅಂತಿಮವಾಗಿ ತಹಶೀಲ್ದಾರ್ ಕುಂಜಿ ಅಹಮದ್ ಅವರೇ ಫೀಲ್ಡ್ಗಿಳಿದು ಪೊಲೀಸ್ ನೆರವಿನಲ್ಲಿ ಅಧಿಕಾರಿಗಳು ಸಿಬ್ಬಂದಿಗಳನ್ನು ಹಾಜರಾತಿ ಕೊಠಡಿಗೆ ಬಲವಂತವಾಗಿ ಕಳುಹಿಸಿದ ಪ್ರಸಂಗ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿಯಾಗಿದೆ. ಈ ಸ್ಥಿತಿ ಬಂದಿದೆ ಇವರಿಗೆ ಕಂತ್ರಲ್ಲಿ ಪ್ರಸಾದ ಮಾತಾಡಿ ಕರ್ಕೊಂಡಿದ್ದಾರೆ. ಅವತ್ತೇನು ಮಾಡಿರಲಿಲ್ಲ ಬಿಡ.